ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ VW ವರ್ಟಸ್ಸು ನಿಮಗೆ ಗಾಡಿ ಸ್ಟಾರ್ಟ್ ಆಗ್ತಾರಲ್ಲ ಏನಾಗಿದೆ ಅಂತ ಪ್ರಾಬ್ಲಮ್ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ. ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ ಗಾಡಿ ವರ್ಟಸ್ ಗಾಡಿ ಇದು. ಇದರಲ್ಲಿ ನಿಮಗೆ ಗಾಡಿ ನೋಡ್ತಾ ಇರ್ಬೋದು ಸ್ಟಾರ್ಟ್ ಸಿಸ್ಟಮ್ ಇರೋದು. ಸೊ ನಾನು ನಿಮಗೆ ಗಾಡಿನ ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಬ್ರೇಕ್ ಅಪ್ಲೈ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಬ್ರೇಕ್ ಸಿಂಬಲ್ಲು ನಿಮಗೆ ಹೋಗಿದೆ. ಆ್ಯಂಡ್ ನಾನು ನಿಮಗೆ ಗಾಡಿನ ನೋಡಿದ್ರೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿಯಾಗಿ ಸ್ಟಾರ್ಟ್ ಆಗಿದೆ ಗಾಡಿ. ನಿಮ್ಗೇನಾಗುತ್ತೆ ಅಂದರೆ ಇದರಲ್ಲಿ ನಿಮಗೆ ಸ್ಟಾರ್ಟ್ ಆಗಲ್ಲ. ಅಂದರೆ ಯಾವ ಥರ ಅಂದರೆ ನಾನೀಗ ಸ್ಟಾರ್ಟ್ ಮಾಡಿದ್ನಲ್ವಾ ನೋಡಿ, ನಾನಿವಾಗ ಬ್ರೇಕ್ನ ರಿಲೀಸ್ ಮಾಡ್ತಾಯಿದ್ದೀನಿ ನೋಡಿ. ಇಗ್ನಿಷನ್ ಆನಲ್ಲಿದೆ, ಈಗಲೂ ಇಗ್ನಿಷನ್ ಆನಲ್ಲಿದೆ. ಆ್ಯಂಡ್ ಇವಾಗ ನಾನು ಇಗ್ನಿಷನ್ನ ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನೋಡಿ. ಈ ರೀತಿಯಾಗಿ ನಿಮಗೆ ಆಫ್ ಆಗುತ್ತೆ. ಅಂದರೆ ನಾನಿಲ್ಲಿ ಬ್ರೇಕ್ ಅಪ್ಲೈ ಮಾಡಿದ್ರೂ ನಿಮಗೆ ಗಾಡಿ ಸ್ಟಾರ್ಟ್ ಆಗಲ್ಲ ಮತ್ತು ಇಗ್ನಿಷನ್ ಆಫ್ ಆಗುತ್ತೆ. ಅಂದರೆ ಕ್ರ್ಯಾಂಕಿಂಗ್ ತಗೊಳ್ಳಲ್ಲ ನೋಡಿ. ನಾನು ಇಗ್ನಿಷನ್ ಇವಾಗ ಆನ್ ಮಾಡ್ತೀನಿ. ಇವಾಗ ನಿಮಗೆ ನಾನು ಬ್ರೇಕ್ ಅಪ್ಲೈ ಮಾಡಿದ್ದೀನಿ ಅಂತ ನೀವು ಇಮ್ಯಾಜಿನೇಷನ್ ಮಾಡಿಕೊಂಡ್ರೆ ನನಗೆ ಗಾಡಿ ಸ್ಟಾರ್ಟ್ ಆಗಬೇಕು, ಆ್ಯಕ್ಚುಲಾಗಿ ಸ್ಟಾರ್ಟ್ ಆಗ್ತಾಯಿಲ್ಲ. ಸೊ ಈ ರೀತಿಯಾಗಿ ನಿಮಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಈ ರೀತಿಯಾಗಿ ಪ್ರಾಬ್ಲಮ್ ಕ್ರಿಯೇಟ್ ಆದಾಗ ನಾನು ಮತ್ತೆ ನೋಡಿ ನಿಮಗೆ ತೋರಿಸ್ತೀನಿ, ಇನ್ನೊಂದು ಸಲ ಅರ್ಥ ಆಗುತ್ತೆ. ಇಗ್ನಿಷನ್ ಆನ್ ಮಾಡ್ತಾಯಿನಿ, ನಾನು ಬ್ರೇಕ್ ಅಪ್ಲೈ ಮಾಡಿದ್ದೀನಿ ಅಂದ್ಕೊಂಡು ಗಾಡಿನ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಈ ರೀತಿಯಾಗಿ ಆಫ್ ಆಗುತ್ತೆ. ಅಂದರೆ ಬ್ರೇಕ್ ಅಪ್ಲೈ ಮಾಡಿದ್ರೂ ನಿಮಗೆ ಗಾಡಿ ಸ್ಟಾರ್ಟ್ ಆಗೋಲ್ಲ. ಅಂದರೆ ಆನ್ ಆ್ಯಂಡ್ ಆಫ್ ಅಷ್ಟೇ ಆಗ್ತಾ ಇರುತ್ತೆ. ಇವಾಗ ನಿಮಗೆ ಗಾಡಿ ನಾನು ಒಂದೇ ಬಟನಲ್ಲಿ ಸ್ಟಾರ್ಟ್ ಮಾಡ್ತೀನಿ, ಒಂದೇ ಪ್ರೆಸ್ಸಿಂಗಲ್ಲಿ ಗಾಡಿನ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ನಾನು ಬ್ರೇಕ್ ಅಪ್ಲೈ ಮಾಡಿಕೊಂಡು ಒಂದು ಪುಷಲ್ಲೇ, ಅಂದರೆ ಒಂದೇ ಪ್ರೆಸ್ಸಿಂಗಲ್ಲಿ ಇವಾಗ ನೋಡ್ತಾ ಇರ್ಬೋದು ನಾನು ಈಗ ಬ್ರೇಕ್ ಅಪ್ಲೈ ಮಾಡಿದ್ದೀನಿ. ನಿಮ್ಗೆ ಇದರಲ್ಲಿ ತೋರಿಸಲ್ಲ, ನಾನು ಬ್ರೇಕ್ ಆಲ್ರೆಡಿ ಅಪ್ಲೈ ಮಾಡಿದ್ದೀನಿ. ನೋಡಿದ್ರಲ್ಲ ಗಾಡಿ ಸ್ಟಾರ್ಟ್ ಆಗಿದೆ. ಸೊ ಈ ರೀತಿಯಾಗಿ ನಿಮಗೆ ಗಾಡಿ ಸ್ಟಾರ್ಟ್ ಆಗುತ್ತೆ. ಏನಪ್ಪ ಆಗುತ್ತೆ ಅಂದರೆ ನಿಮಗೆ ಇದಕ್ಕೆ ಮುಂಚೆ ಪ್ರಾಬ್ಲಮಲ್ಲಿ ನಿಮಗೆ ಬರೀ ಇಗ್ನಿಷನ್ ಆನ್ ಆಗುತ್ತೆ, ಆಫ್ ಆಗುತ್ತೆ, ಅಷ್ಟೇ ಆಗುತ್ತೆ. ಗಾಡಿ ಸ್ಟಾರ್ಟ್ ಆಗೋಲ್ಲ. ಬ್ರೇಕ್ ಅಪ್ಲೈ ಮಾಡಿದ್ರೂ ಸ್ಟಾರ್ಟ್ ಆಗೋಲ್ಲ. ಈಗ ನಾನು ಗಾಡಿ ಆಫ್ ಮಾಡ್ತೀನಿ, ಮತ್ತೆ ನಿಮಗೆ ಸ್ಟಾರ್ಟ್ ಮಾಡ್ತೀನಿ. ನೋಡಿದ್ರಲ್ಲ. ಸೊ ಈ ರೀತಿಯಾಗಿ ನಿಮಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇರುತ್ತೆ. ಅಂದರೆ ಬ್ರೇಕ್ ಅಪ್ಲೈ ಮಾಡಿದ್ರೂ ಗಾಡಿ ಸ್ಟಾರ್ಟ್ ಆಗೋಲ್ಲ, ಬರೀ ಇಗ್ನಿಷನ್ ಆನ್ ಆ್ಯಂಡ್ ಆಫ್ ಆಗ್ತಾ ಇರುತ್ತೆ. ಇದು ಯಾಕಪ್ಪ ಆಗುತ್ತೆ ಅಂತ ಅಂದರೆ ನಿಮಗೆ ಸಮ್ಟೈಮ್ಸ್ ನೀವು ಗಾಡಿನ ಜಾಸ್ತಿ ದಿನ ನಿಲ್ಲಿಸಿರ್ತೀರ. ಸೊ ಅದರಿಂದ ನಿಮಗೆ ಈ ರೀತಿಯಾಗಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಬ್ಯಾಟ್ರಿ ಎಲ್ಲ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನಿಮಗೆ ಗಾಡಿ ಸ್ಟಾರ್ಟ್ ಆಗೋಲ್ಲ, ಬರೀ ಇಗ್ನಿಷನ್ ಆನ್ ಆ್ಯಂಡ್ ಆಫ್ ಆಗ್ತಾ ಇರುತ್ತೆ. ಸೊ ಈ ರೀತಿಯಾಗಿ ಪ್ರಾಬ್ಲಮ್ಮು ನಿಮಗೆ ಬರ್ತಾ ಇರುತ್ತೆ. ಗಾಡಿ ನಿಮಗೆ ಓಡಿರೋದೆ ನೋಡ್ತಾ ಇರ್ಬೋದು, 2000 ಓಡಿದೆ. ಸೊ ಈ ರೀತಿಯಾಗಿ ಪ್ರಾಬ್ಲಮ್ ಬರ್ಬೋದು ನಿಮಗೆ. ಈ ರೀತಿಯಾಗಿ ಪ್ರಾಬ್ಲಮ್ ಬಂದಾಗ ಏನು ಸೊಲ್ಯೂಷನ್ ಅಂದರೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋದು. ನೀವು ಒಂದೊಂದು ಸಲ ನಿಮಗೆ ವೈರಿಂಗ್ ಏನಾದರೂ ಪ್ರಾಬ್ಲಮ್ ಆಗಿರುತ್ತೆ, ಅಥವಾ ಬ್ಯಾಟ್ರಿದು ಸ್ಟಾರ್ಟ್ರದ್ದು, ಅಥವಾ ಏನೇ ಒಂದು ರಿಲೇಟೆಡು ಸ್ಟಾರ್ಟ್ ರಿಲೇಟೆಡ್ ಸ್ವಲ್ಪ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಿರುತ್ತೆ. ಬ್ಯಾಟ್ರಿ ಅಥವಾ ಸ್ಟಾರ್ಟ್ರು, ವೈರಿಂಗ್ಸು, ಈ ಥರ ಎಲ್ಲ ಪ್ರಾಬ್ಲಮ್ಮು ಕ್ರಿಯೇಟ್ ಆಗಿರುತ್ತೆ. ನೀವು ಆವಾಗ ಏನಪ್ಪ ಮಾಡಬೇಕು ಅಂದರೆ ಜಸ್ಟು ಚೆಕ್ ಮಾಡಬೇಕು ಏನಾಗ್ತಾಯಿದೆ ಅಂತ. ಈ ಥರ ನಿಮಗೆ ಪ್ರಾಬ್ಲಮ್ ಬಂದಾಗ ನೀವು ಜಾಸ್ತಿ ಏನು ಮಾಡೋಕ್ಕೆ ಹೋಗಬಾರ್ದು, ಡೈರೆಕ್ಟು ಸರ್ವಿಸ್ ವರ್ಕ್ಶಾಪ್ಗೆ ಗಾಡಿನ ಕೊಡೋದು ಒಳ್ಳೆಯದು, ಆಯಿತಾ. ಆ್ಯಂಡ್ ಅಲ್ಲಿ ನಿಮಗೆ ಅದಕ್ಕೆ ತಕ್ಕನಂಗೆ ಚೆಕ್ ಮಾಡಿ ಏನಾಗಿದೆ ಅಂತ ಹೇಳ್ತಾರೆ. ನೀವು ಅದನ್ನು ಬಿಟ್ಟು ಜಸ್ಟ್ ನೀವೇ ಏನಾದರೂ ಓನ್ ಡಿಸಿಷನ್ ತೊಗೊಂಡು ವಿಡಿಯೋ ಮುಖಾಂತರ ನಾನು ನೋಡಿದ್ದೀನಿ ವಿಡಿಯೋದಲ್ಲಿ ಈ ರೀತಿ ಮಾಡ್ಬೋದು ಅಂತ ಮಾಡೋಕ್ಕೋದ್ರೆ ಸಮ್ ಟೈಮು ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋಲ್ಲ. ಯಾವುದಕ್ಕೂ ನೀವು ವರ್ಕ್ಶಾಪ್ಗೆ ಗಾಡಿನ ಕೊಡಬೇಕಾಗುತ್ತೆ. ಬಟ್ ನನ್ನ ಕಡೆಯಿಂದ ಇದಕ್ಕೆ ಸೊಲ್ಯೂಷನ್ ಏನಪ್ಪ ಅಂದರೆ ಇದರಲ್ಲಿ ಬ್ಯಾಟ್ರಿನ ನಾನು ಎರಡೂ ಟರ್ಮಿನಲ್ಸ್, ಪಾಸಿಟಿವ್ ಮತ್ತು ನೆಗೆಟಿವ್ ಎರಡೂ ಟರ್ಮಿನಲ್ಸ್ನ ನಾನು ರಿಮೂವ್ ಮಾಡಿ ಮತ್ತೆ ರೀಫಿಟ್ ಮಾಡಿದ್ದೀನಿ. ಸೊ ಗಾಡಿ ಸ್ಟಾರ್ಟ್ ಆಗಿದೆ, ಅರ್ಥ ಆಯಿತಾ. ಸೊ ಇಷ್ಟೇ ಸಿಂಪಲ್ಲು. ನಿಮಗೆ ಗಾಡಿ ಸ್ಟಾರ್ಟ್ ಆಗದೆ ಇರೋದಕ್ಕೆ ಒಂದು ರೀಸನ್, ಅಷ್ಟೇ ಸಿಂಪಲ್ ರೀಸನ್ನು. ಬ್ಯಾಟ್ರಿ ರಿಮೂವ್ ಮಾಡಿ ನಾನು ಮತ್ತೆ ಬ್ಯಾಟ್ರಿನ ರಿಫಿಕ್ಸ್ ಮಾಡಿದ್ದೀನಿ, ಅಷ್ಟೇ ಸಿಂಪಲ್ಲು. ಅದರಿಂದ ಗಾಡಿ ಸ್ಟಾರ್ಟ್ ಆಗಿದೆ. ಆ್ಯಂಡ್ ನಿಮಗೆ ಇದಕ್ಕೆ ಮುಂಚೆ ನಿಮಗೆ ಗಾಡಿ ಕ್ರ್ಯಾಂಕು ಕೂಡ ಆಗೋಲ್ಲ. ಅಂದರೆ ಬರೀ ಇಗ್ನಿಷನ್ ಆನ್ ಆ್ಯಂಡ್ ಆಫ್ ನೋಡಿ,
ಇಷ್ಟೇ. ನಾನು ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ರೂ ಇಗ್ನಿಷನ್ ಆನ್ ಆಗುತ್ತೆ, ಆಫ್ ಆಗುತ್ತೆ ಇಷ್ಟೇ. ಬಟ್ ನಾನು ಯಾವಾಗ ಬ್ಯಾಟ್ರಿ ರಿಮೂವ್ ಮಾಡಿ ಮತ್ತು ರೀಫಿಕ್ಸ್ ಮಾಡಿದ್ದೀನಿ, ಗಾಡಿ ನನಗೆ ಅಷ್ಟೇ ಸ್ಮೂತಾಗಿ ಆ್ಯಂಡ್ ನೀಟಾಗಿ ಗಾಡಿ ಸ್ಟಾರ್ಟ್ ಆಗ್ತದೆ, ಏನೂ ನಿಮಗೆ ಡಿಸ್ಟರ್ಬೆನ್ಸ್ ಇಲ್ಲದೆ. ಆ್ಯಂಡ್ ಯಾವುದೇ ನಿಮಗೆ ಒಂದು ವಾರ್ನಿಂಗ್ ಲೈಟ್ ಕೂಡ ಇಲ್ಲದೇ ನೋಡ್ತಾ ಇರ್ಬೋದು, ಯಾವುದೇ ಒಂದು ವಾರ್ನಿಂಗ್ ಲೈಟ್ ಕೂಡ ನಿಮಗೆ ತೋರಿಸ್ತಾ ಇಲ್ಲ, ಎಲ್ಲ ನಿಮಗೆ ವರ್ಕ್ ಆಗ್ತಾಯಿದೆ ಗಾಡಿನಲ್ಲಿ. ನೋಡ್ತಾ ಇದ್ದೀರಲ್ಲ. ಸೊ ಈ ರೀತಿಯಾಗಿ ನಿಮಗೆ ಪ್ರಾಬ್ಲಮ್ ಆದಾಗ ನಿಮಗೆ ಇದೇ ರೀತಿಯಾಗಿ ಒಂದು ಸೊಲ್ಯೂಷನ್ನು ಕೂಡ ಸಿಗುತ್ತೆ. ಬಟ್ ನೀವೇ ಓನ್ ಡಿಸಿಷನ್ ತೊಗೊಂಡು ಬ್ಯಾಟ್ರಿ ಎಲ್ಲ ರಿಮೂವ್ ಮಾಡೋದು ಅಥವಾ ಏನೇನೋ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ನೀವು ಒಂದು ನಿಮ್ಮ ಸರ್ವಿಸ್ ವರ್ಕ್ಶಾಪು ಯಾವುದು ಡೀಲರ್ಶಿಪ್ ಇರುತ್ತೆ ಆ ಡೀಲರ್ಗೆ ನೀವು ನಿಮ್ಮ ಒಂದು ಸರ್ವಿಸ್ ಡೀಲರ್ಗೆ ಗಾಡಿನ ಹ್ಯಾಂಡ್ ಓವರ್ ಮಾಡೋದು ತುಂಬ ಒಳ್ಳೆಯದು. ಏಕೆಂದರೆ ವಾರಂಟಿ ಇರುತ್ತೆ ಗಾಡಿಗಳು ತುಂಬ. ಆ್ಯಂಡ್ ವಾರಂಟಿಲಿ ನಿಮಗೆ ಏನಾದರೂ ಈ ರೀತಿಯಾಗಿ ನೀವು ಓನ್ ಡಿಸಿಷನ್ ತೊಗೊಂಡು ಏನಾದರೂ ಮಾಡಿ ಪ್ರಾಬ್ಲಮ್ ಆದರೆ ನಿಮಗೆ ವಾರಂಟಿ ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಬೆಟರು ನೀವು ಗಾಡಿನ ವರ್ಕ್ಶಾಪ್ಗೆ ಕೊಡೋದು ಒಳ್ಳೆಯದು. ಸೊ ಇದರಿಂದ ನಿಮಗೊಂದು ಪ್ರಾಬ್ಲಮ್ಮು ಇರೋಲ್ಲ, ಏನೇ ಒಂದು ಪ್ರಾಬ್ಲಮ್ ಆಗೋಲ್ಲ. ಸೊ ಈ ರೀತಿಯಾಗಿ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಸಿಂಪಲ್ ಸೊಲ್ಯೂಷನ್ ಅಷ್ಟೇ. ಗಾಡಿ ಸ್ಟಾರ್ಟ್ ಆಗ್ತಾ ಇರಲಿಲ್ಲ, ಸ್ಟಾರ್ಟ್ ಆಗಿದೆ ಅಷ್ಟೇ. ಸೊ ನಿಮಗೆ ನಾನು ಸ್ಟಾರ್ಟ್ ಆಗದೇ ಇರೋ ಥರದ್ದು ನಾನು ಆ್ಯಕ್ಚುಲಾಗಿ ಅದನ್ನ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಅದನ್ನ ಮಾಡೋಣ ಅನ್ನೋಷ್ಟರಲ್ಲಿ ನಾನು ಪ್ರೋಸೆಸ್ ಎಲ್ಲ ಮಾಡಿಬಿಟ್ಟಿದೆ, ಆದ್ದರಿಂದ ನಿಮಗೆ ಅದನ್ನು ತೋರ್ಸೋಕ್ಕಾಗಲಿಲ್ಲ. ಬಟ್ ನಾನು ನೆಕ್ಸ್ಟ್ ಯಾವುದಾದ್ರು ಒಂದು ವೀಡಿಯೋದಲ್ಲಿ ನಿಮಗೆ ಅದನ್ನು ಕೂಡ ಯಾವ ರೀತಿ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ವೀಡಿಯೋನ ತೋರಿಸ್ತೀನಿ, ಯಾವ ರೀತಿ ಇಗ್ನಿಷನ್. ಇವಾಗ ನಿಮಗೆ ಸಿಂಪಲಾಗಿ ಹೇಳಿದ್ನಲ್ಲ, ಬ್ರೇಕ್ ಅಪ್ಲೈ ಮಾಡಿದ್ದೀನಿ ಅಂದ್ಕೊಂಡು ನಿಮಗೆ ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಅಂದರೆ ಅದು ಸ್ಟಾರ್ಟ್ ಆಗ್ತಾ ಇರಲ್ಲ, ಜಸ್ಟ್ ಇಗ್ನಿಷನ್ ಆನ್ ಆಫ್ ಅಷ್ಟೇ ಆಗುತ್ತೆ. ಈ ರೀತಿಯಾಗಿ ಪ್ರಾಬ್ಲಮ್ ಬರುತ್ತೆ. ಈ ರೀತಿ ಬಂದಾಗ ಬ್ಯಾಟ್ರಿ ರಿಮೂವ್ ಮಾಡಿ ರೀಫಿಕ್ಸ್ ಮಾಡಿದಾಗ ನಿಮಗೆ ಸೊಲ್ಯೂಷನ್ನು ಸಿಗುತ್ತೆ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಈ ರೀತಿಯಾಗಿ ತುಂಬ ವೀಡಿಯೋಗಳನ್ನ ನಾನು ಡಯಾಗ್ನೋಸ್ ವೀಡಿಯೋಗಳನ್ನ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೋಡ್ತಾ ಇರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಇದೇ ರೀತಿಯಾಗಿ ಹೊಸ ಹೊಸ ವೀಡಿಯೋಗಳನ್ನ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ಫುಲ್ ನೋಡಿದ್ದಕ್ಕೆ ಥ್ಯಾಂಕ್ ಯು, ಧನ್ಯವಾದಗಳು. ಸಿಗೋಣ.